ರಾಜ್ಯಾದ್ಯಂತ ಉರಿಗೌಡ ರಂಜೇಗೌಡ ವಿಚಾರ ಸಾಕಷ್ಟು ಪ್ರಸಿದ್ಧದಲ್ಲಿ ಇವತ್ತು ಅಧಿಕೃತವಾಗಿ ಗುರುಗಳು ಅಂದ್ರೆ ನಿರ್ಮಲಾ ಸ್ವಾಮಿಗಳು ಮಾತನ್ನ ಹೇಳಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಯಾವ ರಾಜಕೀಯ ಪಕ್ಷದ ನಾಯಕರಾಗಿರಲಿ ಉರಿಗೌಡ ರಂಜೇಗೌಡ ಪ್ರಸ್ತಾಪ ಮಾಡಬಾರದು. ಸ್ವಾಮೀಜಿಯವರ ಸ್ಟೇಟ್ಮೆಂಟ್ ಉಚಿತವಾಗಿದೆ, ಆದರೆ ನಾನು ಅದನ್ನು ನೋಡಿಲ್ಲ. ಮತ್ತು ಬಿಜೆಪಿಯವರು JDS ಬಿಜೆಪಿಯವರು 5 ವರ್ಷದಲ್ಲಿ ಅತ್ಯಂತ ಕೆಟ್ಟ ಆಡಳಿತವನ್ನು ಈ ರಾಜ್ಯದಲ್ಲಿ ಕೊಟ್ಟಿದ್ದಾರೆ. ಅದರಲ್ಲಿ ಬಿಜೆಪಿಯವರಿಗೆ ಒಂದು ನೈತಿಕ ಹಕ್ಕಿನಿಂದ ಚುನಾವಣೆಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ನಾಯಕತ್ವದ ಕೊರತೆ ಆಗಿದೆ. ಯಡಿಯೂರಪ್ಪನವ್ರನ್ನ ದೂರ ಸರಿಸಿದ ಮೇಲೆ ಪೂರ್ಣ ಪ್ರಮಾಣದಲ್ಲಿ ಬಿಜೆಪಿ ನಾಯಕತ್ವ ಕುಗ್ಗಿದೆ. ಇವತ್ತು ಅಮಿತ್ ಶಾ, ಮೋದಿ, ನಾವು ಡೆಲ್ಲಿಲಿ ಇರೋರನ್ನ ಈ ರಾಜ್ಯ ನಾಯಕತ್ವ ಒಪ್ಲಿಕ್ಕೆ ಆಗಲ್ಲ ಅನ್ನೋ ತೀರ್ಮಾನಕ್ಕೆ ಬಂದಿದ್ದಾರೆ. ಈ ರಾಜ್ಯದಲ್ಲಿ ನಮ್ಮನ್ನ ಕನಿಷ್ಠ ವಿಶ್ವಾಸ ತಗೊಳ್ತಕ್ಕಂಥವ್ರು ಇಲ್ಲ. ಅವರು ಪ್ರಯತ್ನ ಮಾಡ ಇಲ್ಲ ಸಲ್ಲದ್ದು ಯಾವುದೋ ಇತಿಹಾಸ ತಿರ್ತಕ್ಕಂಥದ್ದು ಸಂವಿಧಾನ ತಿರ್ತಕ್ಕಂಥದ್ದು ಇದನ್ನು. ಹಾಗಾಗಿ ಅವರಿಗೆ ಒಂದು ಕಡೆ ಕಾರ್ಯಕ್ರಮಗಳು ಕೊಟ್ಟಿದ್ದಿಲ್ಲ, ಮುಂದೆ ಕಾರ್ಯಕ್ರಮ ಕೊಡ್ಲಿಕ್ಕೆ ಗುರಿ ಇಲ್ಲ. ಸೊ ಮುಂದೆ ಗುರು ಇಲ್ಲ, ಮುಂದೆ ಇದಿಲ್ಲ ಅಂತಾರಲ್ಲ, ಆ ರೀತಿ ಆಗಿದೆ. ಅದಕ್ಕೋಸ್ಕರ ಈ ಥರದ ಇಲ್ಲ ಸಲ್ಲದ್ದು ಹೇಳ್ತಾ ಇದ್ದಾರೆ. ಸ್ವಾಮೀಜಿಯವರು ಹೇಳೋದು ಸೂಕ್ತ ಇದೆ. ಅನೇಕ ವಿಚಾರದಲ್ಲಿ ಒಕ್ಕಲಿಗೆ ವಿಚಾರದಲ್ಲೂ ಇದೇ ರೀತಿ ಹಿಂದೆ 2-3 ವಿಚಾರವನ್ನು ತಗೊಂಬಂದಿದ್ರು. ಅವರಿಗೆ ಇವತ್ತು ಅವರ ಇಂಟರ್ನಲ್ ಸರ್ವೆ ಪ್ರಕಾರನೇ 60 ಮೇಲೆ ರೇಜ್ ಆಗ್ತಾ ಇಲ್ಲ ನಂಬರು. ಅದಕ್ಕೋಸ್ಕರ ಚುನಾವಣೆ ಒಳಗಡೆ ಏನಾದ್ರು ಮಾಡಿ ಗೊಂದಲ ಎಬ್ಬರಿಸ್ಬೇಕು ಅಂತ ಮಾಡ್ತಾ ಇದ್ದಾರೆ. ಇದೆಲ್ಲ ಪ್ರಯೋಜನ ಆಗಲ್ಲ, ಅವರು ಅರ್ಥ ಮಾಡ್ಕೋಬೇಕು. ಬಟ್ ನಮ್ಮ ಅಧಿಕಾರಕ್ಕಿಂತ, ನಮ್ಮ ಸರ್ಕಾರಕ್ಕಿಂತ ಜನರ ನೆಮ್ಮದಿ ಮುಖ್ಯ ಅನ್ನೋದನ್ನ ಬಿಜೆಪಿಯವರು ಅರ್ಥ ಮಾಡ್ಕೊಳ್ತಾರೆ. ಬಹುಶಃ ಇವತ್ತು ರಾಹುಲ್ ಗಾಂಧಿಯವರು ಬೆಳಗಾಂನಲ್ಲಿ ಸಮಾರಂಭ ಇದೆ, ಯೂತ್ಸ್ ಬಗ್ಗೆ ಒಂದು ಗ್ಯಾರಂಟಿಯನ್ನು ಭರವಸೆಯನ್ನು ಕೊಡ್ತಕ್ಕಂಥದ್ದಕ್ಕೆ ಇವತ್ತು ಒಂದು ಸಮಾರಂಭನ ಏರ್ಪಡಿದ್ದಾರೆ. ಇವತ್ತು ಈ ಸಮಾರಂಭ ಆದಮೇಲೆ ಬಹುಶಃ ನಾಳೆ ಅನೌನ್ಸ್ ಮಾಡ್ಬೋದು, ಅಥವಾ ಇಲ್ಲ ಯುಗಾದಿ ಹಬ್ಬದ ದಿವಸ ಅನೌನ್ಸ್ ಮಾಡ್ಬೋದು. 1 ನಿಮಿಷ, ಅವರಿಗೆ ಕ್ಷೇತ್ರ 100, ಆದರೆ ಕೆಲವರಿಗೆಲ್ಲ 1-2 ಇರ್ತವೆ, ಅವ್ರಿಗೆ 100 ಕ್ಷೇತ್ರ ಇದೆ. ಸೊ ಕೋಲಾರದಲ್ಲಿ, ಸೊ ನಿಮ್ಮ ತೀರ್ಮಾನ ಅವ್ರಿಗೆ ಬಿಟ್ಟದ್ದು ಅಂತ ಹೇಳಿದ್ದಾರೆ ನಮ್ಮ ಹೈಕಮಾಂಡ್. ನೀವೆಲ್ಲರೂ ನಿಂತ್ಕೋಬಹುದು ಅಂತ. ಅವ್ರಿಗೆ ಬಾದಾಮಿಲೂ ಸಹ ರಿಪೋರ್ಟ್ನಲ್ಲಿ 100-100 ಗೆಲ್ತೀರಾ ಅಂತ ಬಂದಿದೆ. ಅದರಿಂದ ಬಾದಾಮಿ ಜನನು ಭಾಳಷ್ಟು ಒತ್ತಡ ಮಾಡ್ತಾ ಇರೋದ್ರಿಂದ ನೀವು ಯೋಚನೆ ಮಾಡಿ ಅಂತ. ಮೈಸೂರು ಜನ, ಚಾಮರಾಜನಗರ ಜನ ವರ್ಣಕ್ಕೆ ಬರಬೇಕು ಅಂತ ಒತ್ತಡ ಮಾಡ್ತಾ ಇದ್ದಾರೆ. ಅದರಿಂದ ಕೋಲಾರದಲ್ಲೂ ಸಹ ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ಭಾಗದ ಕೆಲವರು ಅಲ್ಲಿ ಬರಬೇಕು ಅಂತ ಒತ್ತಡ ಮಾಡಿದ್ದಾರೆ. ಹಾಗಾಗಿ ನಮ್ಮ ಹೈಕಮಾಂಡು ನೀವು ಸೂಕ್ತವಾದಂಥ ತೀರ್ಮಾನನ ತಾಳ್ಮೆಯಿಂದ ತಗೊಳ್ಳಿ, ಇಲ್ಲಿಗೆ ಬರಲಿಲ್ಲ ಅಲ್ಲಿಗೆ ಬರಲಿಲ್ಲ ಅಂತ ಆ ಜನ ಬೇಜಾರು ಮಾಡ್ಕೊಳ್ಳೋದು ಬೇಡ. ಈಗ ನಾವು ಕಟ್ಟ ಕಾಲದಲ್ಲಿ ಗೆಲ್ಸಿದ್ದೀವಿ, ನೀವು ನಮ್ಮನ್ನು ಬಿಟ್ಟು ಹೋಗ್ತಾ ಇದ್ದೀರಾ ಅಂತ ಬಾದಾಮಿಯವರು ಹೇಳ್ತಾರೆ. ಈ ಕಾರಣಕ್ಕೆ ಅವರಿಗೆ ಸಜೆಷನ್ ಕೊಟ್ಟಿದ್ದಾರೆ ವಿನ ಅವರಿಗೆ ಕ್ಷೇತ್ರ ಇಲ್ಲ ಅಂತಲ್ಲ. ಆಮೇಲೆ ಇವತ್ತು ಅಂಥ ದೊಡ್ಡ ನಾಯಕರ ಬಗ್ಗೆ, ನಾನು ಭಾಳ ದೊಡ್ಡ ಮನುಷ್ಯ ಅಲ್ಲ, ಸಾಮಾನ್ಯವಾದಂಥ ಒಬ್ಬ ಕುಟುಂಬದಿಂದ ಬಂದಿರತಕ್ಕಂಥದ್ದು. ನನ್ನ ಬಗ್ಗೆನೇ ಎಷ್ಟೆಲ್ಲ ಮಾತಾಡ್ತಾರೆ, ನಾನು ಯಾವತ್ತಾರು ಉತ್ತರ ಕೊಡಲ್ಲ, ಕೊಡೋಕ್ಕಾಗಲ್ಲ ಅವ್ರಿಗೆಲ್ಲ. ಯಾರು ಏನು ಬೇಕಾದ್ರೂ ಮಾತಾಡ್ತಾರೆ, ಎಷ್ಟೋ ಜನ ಎಂತೆಂಥ ಮಾತಾಡಿದ್ದಾರೆ ನಾವು ಸೋತ ಮೇಲೆ ಅಂತ ನೋಡಿದ್ದೀರಿ. ಸಿದ್ದರಾಮಯ್ಯನವ್ರ ಲೆವೆಲ್ಗೆ, ಅವರ ಒಂದು ವ್ಯಕ್ತಿತ್ವಕ್ಕೆ ಮಾತಾಡಿದವ್ರಿಗೆಲ್ಲ ಉತ್ತರ ಕೊಡ್ಲಿಕ್ಕಾಗತ್ತಾ? ಅವ್ರು ಯಾರೋ ವರ್ತೂರು ಪ್ರಕಾಶನಿಗೂ ಸಿದ್ದರಾಮಯ್ಯನವ್ರಿಗೂ ಹೋಲಿಕೆ ಮಾಡ್ಬೋದು ಅಂತ ನೀವು ಹೇಳಿದ್ರೆ ನಾನು ಸಿದ್ದರಾಮಯ್ಯನವ್ರ ಕೈಯಲ್ಲಿ ಉತ್ತರ ಕೊಡಿಸ್ತೀನಿ. ಬಟ್ ಸಿದ್ದರಾಮಯ್ಯನವ್ರ ವ್ಯಕ್ತಿತ್ವ ಏನು, ಈ ರಾಜ್ಯದಲ್ಲಿ ಈ ರಾಷ್ಟ್ರದ ಮಟ್ಟಕ್ಕೆ ಯಾವ ಮಟ್ಟಕ್ಕೆ ಹೋಗಿದೆ, ಅವ್ರ ಆಡಳಿತ ಹೆಂಗಿತ್ತು, ಅವರಿಂದ ಕೊಟ್ಟಿರ್ತಕ್ಕಂಥ ಯೋಜನೆಗಳೇನು, ಅವರ ಅಡ್ಮಿನಿಸ್ಟ್ರೇಷನ್ ಏನು. ವರ್ತೂರು ಪ್ರಕಾಶು ಸಿದ್ದರಾಮಯ್ಯನವ್ರ ಬಗ್ಗೆ ಲಘುವಾಗಿ ಮಾತಾಡಿದ್ರೆ ಪತ್ರಿಕೆಗಳಲ್ಲಿ ಕವರ್ ಆಗುತ್ತೆ, TVಯಲ್ಲಿ ಬರುತ್ತೆ ಅಂತೇಳಿ ಅವರಂಥವ್ರು, CT ರವಿ ಅಂಥವ್ರು, ಅಥವಾ ನಮ್ಮ ಅಶ್ವಥ್ ನಾರಾಯಣ ಅಂಥವ್ರು, ನೋಡ್ರಿ ಪ್ರಜಾಪ್ರಭುತ್ವದಲ್ಲಿ ತಲೆ ಬಗ್ಸೋವಂಥ ಮಟ್ಟಕ್ಕಿಂಥವ್ರೆಲ್ಲ ಇದ್ದಾರೆ. ಈ ಥರದವರೆಲ್ಲ ಪ್ರಜಾಪ್ರಭುತ್ವದಲ್ಲಿ ಚುನಾವಣೆ ಕಣಕ್ಕೆ ಬರಬಾರ್ದು. ಸೊ ಅಸಹ್ಯ ಆಗುತ್ತೆ ನನಗೆ ದೇವರಾಣೆ. ಸಿದ್ದರಾಮಯ್ಯನವ್ರ ರಾಜಕಾರಣ ಇವತ್ತಿರುತ್ತೆ ನಾಳೆ ಇರುತ್ತೆ ಅನ್ನೋದಲ್ಲ, ಅವ್ರು ಆಜ್ ಮಾಜಿ ಮುಖ್ಯಮಂತ್ರಿ ಆಗಿದ್ದಾರೆ. ಸೊ ವಿರೋಧ ಪಕ್ಷ ನಾಯಕರ ಕೆಲಸ ಮಾಡಿದ್ದಾರೆ, ಉಪಮುಖ್ಯಮಂತ್ರಿ ಕೆಲಸ ಮಾಡಿದ್ದಾರೆ. ನಮ್ಮ ಪಕ್ಷದಲ್ಲಿ ಖರ್ಗೆಯವರಾಗಲಿ, ಸಿದ್ದರಾಮಯ್ಯನವರಾಗಲಿ, DK ಆಗಲಿ, ಅವ್ರದ್ದೇ ಆದಂಥ ವ್ಯಕ್ತಿತ್ವ ಇದೆ. ಈಗ ಏನಾಗುತ್ತೆ, ಇವರು 3 ಜನದ ಒಂದು ಓಟ ಏನಿದೆ ಅದನ್ನು ತಡಿಲಿಕ್ಕೆ ಆಗ್ತಾ ಇಲ್ಲ ಅವ್ರ ಕೈಯಲ್ಲಿ. DK ಶಿವಕುಮಾರು, ಸಿದ್ದರಾಮಯ್ಯ, ಮಲ್ಲಿಕಾರ್ಜುನ ಖರ್ಗೆಯವರ ಓಟವನ್ನು ತಡಿಲಿಕ್ಕೆ ಆಗ್ತಾ ಇಲ್ಲ. ಅದಕ್ಕೆ BJPಯವರು ಇಲ್ಲ ಸಲ್ಲದ ಅವ್ರಿವ್ರ ಕೈಯಲ್ಲಿ ಮಾತನಾಡಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದರಿಂದ ನಮ್ಮ ಪಕ್ಷ ಕುಗ್ಗೋದು ಇಲ್ಲ, ನಮ್ಮ ಕಾರ್ಯಕರ್ತರು ಕುಗ್ಗೋದು ಇಲ್ಲ, ಸಾರ್ವಜನಿಕರಿಗೆ ಸತ್ಯ ಗೊತ್ತಿದೆ. ದಯಮಾಡಿ ಉತ್ತರ. ಒಂದೇ ಕ್ಷೇತ್ರದಲ್ಲಿ ನಿಲ್ತಾರೇನೋ ಒಂದು ನನಗೆ ಇರ್ತಕ್ಕಂಥ ಒಂದು ವಿಚಾರ. ಬಟ್ ಆದರೆ ಎಲ್ಲಿ ನಿಲ್ತಾರೆ ಅನ್ನೋದನ್ನು ಯುಗಾದಿ ಹಿಂದೆ ಮುಂದೆ ಅವ್ರು ಡಿಸೈಡ್ ಮಾಡಿ. ಕೋಲಾರದಲ್ಲೂ ಗೆಲ್ತಾರೆ ಅಂತಲೇ ಇದೆ. ಸೊ ಕೋಲಾರದಲ್ಲೂ ಗೆಲ್ತಾರೆ ಅಂತ ಇದೆ.
ಬಾದಾಮಿಲಿ ಕಳೆದ ಬಾರಿಗಿಂತ ಈ ಸಲ ಉತ್ತಮವಾದಂಥ ಫಲಿತಾಂಶ ಬರುತ್ತೆ ಅಂತಲೇ ರಿಪೋರ್ಟ್ ಇದೆ. ವರ್ಣಾದಲ್ಲಿ ನೀವು ಇದು ಕೊನೆ ಚುನಾವಣೆ ಆಗದಾದರೆ ನಮ್ಮ ಚುನಾವಣೆಯಿಂದನೇ ಕೊನೆದು ಮಾಡಿ ಇಲ್ಲಿಂದನೇ ನೀವು ಗೆದ್ದಿದ್ದು ಚಾಮುಂಡೇಶ್ವರಿಯಿಂದ ಇಂಥ ಚಾಮುಂಡೇಶ್ವರಿಲೂ ಇದೆ. ಹೀಗಾಗಿ ಅವರಿಗೆ ಒಂದು ರೀತಿ ಕನ್ಫ್ಯೂಸ್ ಆಗಿದೆ. ಚಾಮುಂಡೇಶ್ವರಿಲೂ ಸಹ ಅವ್ರು ನಿಂತರೆ ಕಳೆದ ಬಾರಿ ನಾವು ಸೋಲಿಸಿದ್ದೀವಿ, ಆ ಪಶ್ಚಾತ್ತಾಪ ಪಟ್ಟಿದ್ದೀವಿ, ಮತ್ತೆ ನಿಮ್ಮನ್ನು ಗೆಲ್ಲಿಸ್ಬೇಕು ಅನ್ನೋ ಒಂದು ಅನೇಕರ ಬೇಡಿಕೆ ಸಹ ಭಾಳಷ್ಟು ನನ್ನ ಹತ್ರನೂ ಮಾತಾಡಿದ್ದಾರೆ, ಅವ್ರ ಹತ್ರನೂ ಮಾತಾಡಿದ್ದಾರೆ, ನಮ್ಮ ಪಕ್ಷದ ಲೀಡರ್ ಹತ್ರನೂ ಮಾತಾಡಿದ್ದಾರೆ. ವರ್ಣಾದಲ್ಲಿ ಅವ್ರ ಮಗನೂ ಸಹ ಇಲ್ಲೇ ನಿಮ್ಮ ಹುಟ್ಟಿದ ಊರಿರತಕ್ಕಂಥದ್ರಿಂದ ಇಲ್ಲೇ ಅವಾಗ ಚಾಮುಂಡೇಶ್ವರಿ ಇತ್ತದು, ಇವಾಗ ವರ್ಣ ಆಗಿದೆ, ಚಾಮುಂಡೇಶ್ವರಿ ಬೈಪರ್ಕೇಟ್ ಆಗಿದೆ. ವರ್ಣದಲ್ಲೂ ನಿಂತ್ಕೊಳ್ಳಿಕ್ಕೆ ಅವರು ಸಹ ಅವ್ರ ಮಗ ಮತ್ತು ಅವರ ಕ್ಷೇತ್ರದ ಎಲ್ಲ ಜನರು ಬಯಕೆ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ಒಂದು ಸ್ವಲ್ಪ ಎಲ್ಲಿ ಏನು ಈಗ ಕೋಲಾರ ಅಂತ ಅನೌನ್ಸ್ ಮಾಡಿದೆ, ಕೋಲಾರ ಬಿಟ್ಟು ಮತ್ತೆ ಇದಕ್ಕೆ ಹೋಗಲ್ಲ, ಬಾದಾಮಿಗೆ ಹೋಲ, ವರ್ಣಕ್ಕೆ ಹೋಲ, ಚಾಮುಂಡೇಶ್ವರಿಗೆ ಹೋಲ ಅಂತ ಕನ್ಫ್ಯೂಸ್ ಇದೆ ಅಷ್ಟೇ ಬಿಟ್ಟರೆ. ಪಾಪ ವರ್ತೂರ್ ಪ್ರಕಾಶ ಇವತ್ತು ನನಗೆ ದೇವೇಗೌಡರು ಇಂದ ಹೊರಗಡೆ ಬಂದಿದ್ದೀನಿ, ಜನತಾದಳದಿಂದ ಹೊರಗಡೆ ಬಂದೆ. ಹಾಗಂತ ದೇವೇಗೌಡರ ಬಗ್ಗೆ ಮಾತಾಡಿದ್ರೆ ನನ್ನ ಯಾರ ಕೆಪಾಲ್ ಕುಡಿಯಲ್ವಾ? ಪಡೆಯಲ್ವೇನ್ರಿ? ದೇವೇಗೌಡರು ವಯಸ್ಸೇನು? ಆಯಿತು, ದೇವೇಗೌಡರು ತಪ್ಪು ಮಾಡಲ್ಲ ಅಂತ ಹೇಳಲ್ಲ, ದೇವೇಗೌಡರು ತಪ್ಪು ಮಾಡ್ಬೋದು, ತಪ್ಪು ಮಾಡಿದ ತಕ್ಷಣ ನನ್ನ ವಯಸ್ಸಿಗೆ ಬಾಯಿಗೆ ಬಂದಾಗ ಮಾತಾಡೋಕ್ಕಾಗತ್ತಾ? ಸಿದ್ದರಾಮಯ್ಯನವ್ರ ಬಗ್ಗೆನು ಇನ್ನೊಬ್ಬ ಮಾತಾಡಬೇಕಾದ್ರೆ ಅವ್ರ ವಯಸ್ಸಿನ ಅಂತರ, ನಾಯಕತ್ವದ ಅಂತರ, ಅವರ ಇದನ್ನು ನೋಡಿ ಮಾತಾಡಬೇಕು. ಓಕೆ ಸರ್, ಶಿವರಾಮೇಗೌಡರು ಬಿಜೆಪಿಗೆ ಹೋಗೋದ್ರಿಂದ ಕ್ಷೇತ್ರದಲ್ಲಿ ಏನಾದರೂ ಬದಲಾವಣೆ? ನನಗೆ ಯಾವುದೂ ಗೊತ್ತಿಲ್ಲ ಗುರು. ನನಗೆ ಜನರ ಮೇಲೆ ನಂಬಿಕೆ ಇದೆ, ಭರವಸೆ ಇದೆ. ಕಳೆದ ಬಾರಿ ನನ್ನನ್ನು ಸೋಲಿಸಿದ್ದಾರೆ, ಅದೇ ಜನ ಗೆಲ್ಲಿಸ್ಬೇಕು ಅಂತ ಉತ್ಸಾಹ ಇದೆ. ಇವತ್ತು ನೀವೆಲ್ಲ ನೋಡ್ತಾ ಇದ್ದೀರಾ ಜನಾಭಿಪ್ರಾಯವನ್ನು, ನಾಗಮಂಗಲ ವಿಧಾನಸಭಾ ಕ್ಷೇತ್ರ, ಕೊಪ್ಪದಲ್ಲೂ ನೋಡ್ತಾ ಇದ್ದೀರಾ, ಬೆಂಗಳೂರಿನಲ್ಲಿ ಮೊನ್ನೆ ಸಮಾರಂಭ ಆಯಿತು, ಪ್ರತಿ ಪಂಚಾಯತಿ ಪ್ರವಾಸ ಮಾಡಿದ್ದೀನಿ. ನನಗೆ ನಂಬಿಕೆ ಇದೆ, ಭರವಸೆ ಇದೆ. ಬಟ್ ಯಾರ್ಯಾರು ಯಾವ ಪಾರ್ಟಿಯಿಂದ ಬರ್ತಾರೆ ಅನ್ನೋದ್ರ ಬಗ್ಗೆ ನಾನು ಗಮನಕ್ಕೆ ತಗೊಳ್ಳಲ್ಲ, ನಾನು ಜನರನ್ನು ನೋಡ್ತೀನಿ, ಜನರ ಹತ್ರ ಹೋಗ್ತೀನಿ, ಅಷ್ಟೇ ನನಗೆ ಗೊತ್ತಿದೆ. ಪಾಪ ಅಮ್ಮ, ಈಗ ಅವರು ಬಿಜೆಪಿಗೆ ಹೋಗಿದ್ದಾರೆ, ಅವ್ರು ಕಮಲ ಆರಿಸ್ತೀನಿ ಅಂದರೆ ನಾನು ಬೇಡ ಅನ್ನೋಕ್ಕಾಗುತ್ತಾ? ಅವ್ರ ಪ್ರಯತ್ನ ಅವ್ರು ಮಾಡಲಿ, ನಾವು ಅದಕ್ಕೆ ಅಡ್ಡಿ ಮಾಡಲ್ಲ. ಅವ್ರಿಗೆ ಒಳ್ಳೇದಾಗಲಿ, ಅವ್ರ ಬಗ್ಗೆ ನಾನು ಯಾವುದನ್ನು ಪ್ರತಿಕ್ರಿಯೆ ಮಾಡಲ್ಲ. ಅದೇನೋ ನೆನೆ ನಿಜನೋ ಸುಳ್ಳೋ ಗೊತ್ತಿಲ್ಲ, ಬಟ್ ಒಂದು ನಿಜ ಆಗಿದ್ದರೆ, ಅದಿಲ್ಲದೆ ಇದ್ದರೆ ಅದನ್ನು ಸಹ ನಾನು ಹೇಳಲಿಕ್ಕೆ ಹೋಗಲ್ಲ. ಚಲುವರಾಯಸ್ವಾಮಿ ಯಾವುದೋ ಯೂಟ್ಯೂಬ್ ಎಲ್ಲೋ ಬತ್ತು ಅಂತ ಅಂದರು, ಚಲುವರಾಯಸ್ವಾಮಿಯನ್ನು ನಾನು ಪ್ರಯತ್ನ ಮಾಡಿದೆ ಸಿಕ್ಕಲಿಲ್ಲ ಅಂತ ಹೇಳಿದ್ದಾರೆ ಅಂತ. ನನಗೆ ಯಾವುದು ನನ್ನ ನಂಬರು ಅವ್ರ ಹತ್ರ ಇದೆ, ಅವ್ರ ನಂಬರು ನನ್ನ ಹತ್ರ ಇದೆ. ನನಗೆ ಯಾವತ್ತೂ ಇತ್ತೀಚಿನ ದಿನಗಳಲ್ಲಿ ಅವರು ನೇರವಾಗಿ ನನಗೆ ಫೋನ್ ಮಾಡಿಲ್ಲ. ಅದರಿಂದ ಅವ್ರು ಮೊದಲಿಂದನೂ ನಾನು ಒಂದೇ ತೀರ್ಮಾನ, ಅವ್ರ ತೀರ್ಮಾನ ಅವ್ರಿಗೆ ಬಿಟ್ಟಿದ್ದು ಅಂತ. ನಾನು ಯಾವತ್ತೂ ಏನೂ ಹೇಳಿಲ್ಲ. ನಿಮ್ಮ ಮುಂದೆ ಯಾವತ್ತಾರು ಹೇಳಿದ್ದೇನೆ, ನಾನು ಅವ್ರ ಹತ್ರ ಮಾತಾಡ್ತೀನಿ, ಅವ್ರಿಗೆ ನಮ್ಮ ಪಕ್ಷಕ್ಕೆ ಕರಿತೀವಿ ಅಥವಾ ಈಗ ಬರಲೇಬೇಕು ಅಂತ ಹೇಳ್ತೀವಿ, ಅವ್ರು ಬರಲೇಬೇಕು, ನಾವು ಸಹಾಯ ಮಾಡಿದ್ದೀವಿ, ನಾವು ಆ ಥರ ಏನೂ ಇಲ್ಲಿ ಅವತ್ತು ಮಾಧ್ಯಮದಲ್ಲಿ 4 ವರ್ಷ ನಾನು ಹೇಳಿಲ್ಲ. ಸೊ ಅದರಿಂದ ಅವ್ರ ತೀರ್ಮಾನ ಅವ್ರಿಗೆ ಬಿಟ್ಟಿದ್ದು. ಅವತ್ತಿನ ಪರಿಸ್ಥಿತಿ ಈ ಜಿಲ್ಲೆಯ ಜನ ನಮ್ಮ ಕಾಂಗ್ರೆಸ್ಸಿನ ಮುಖಂಡರುಗಳು ಕೆಲವು ಮಾಡಿದ್ದಾರೆ. ನಾನೇನು ಚುನಾವಣೆಗೆ ಹೋಗಿರಲಿಲ್ಲ, ನಾನು ಮಾಡಿದ್ದೆ ಅಂತ ಹೇಳಲಿಕ್ಕೆ ಸೂಕ್ತ ಅಲ್ಲ, ಬಟ್ ಅದು ಅವ್ರಿಗೆ ಬಿಟ್ಟಿದ್ದು. ಅವ್ರು ಇಂಡಿಪೆಂಡೆಂಟಾಗಿ ಗೆದ್ದಿದ್ದಾರೆ, ಅವ್ರಿಗೆಲ್ಲರೂ ಸಹಾಯ ಮಾಡಿದ್ದಾರೆ, ನನ್ನ ತೀರ್ಮಾನ ನಾನು ತಗತೀನಿ ಸೂಕ್ತವಾದ ಸಂದರ್ಭದಲ್ಲಿ ಅಂತ ಹೇಳಿದರು. ಇವತ್ತು ಸೂಕ್ತವಾದ ಒಂದು ಸಂದರ್ಭ ಚುನಾವಣೆ ಬಂದಿದೆ, ಅದನ್ನು ತಗೊಂಡಿದ್ದಾರೆ, ಅದು ಅವ್ರಿಗೆ ಬಿಟ್ಟಿದ್ದು, ಅವ್ರಿಗೆ ಒಳ್ಳೇದಾಗಲಿ. ನ್ಯೂಸ್ ಫಸ್ಟ್, ಪ್ರತಿ ಕ್ಷಣ ನಿಮ್ಮೊಂದಿಗೆ.